ನಮಸ್ಕಾರ ಎಲ್ರಿಗೂ, ಕನ್ನಡ ಡ್ರೈವ್ಸ್ಗೆ ಸ್ವಾಗತ. ನಾನು ನಿಮ್ಮ ರಾಹುಲ್ ನಾಗರಾಜ್. ಇವತ್ತು ನಾವು ಓಡಿಸ್ತಾ ಇದ್ದೀವಿ ಇವಿ ಜೀನಿಯಾ ಎಲೆಕ್ಟ್ರಿಕ್ ಸ್ಕೂಟರ್. ಸೊ ಬನ್ನಿ ನೋಡೋಣ ಈ ಎಲೆಕ್ಟ್ರಿಕ್ ಸ್ಕೂಟರಲ್ಲಿ ಏನೇನು ಫೀಚರ್ಸ್ ಇದೆ, ಆಮೇಲೆ ರೈಡ್ ಮಾಡೋಕ್ಕೆ ಹೇಗಿದೆ ಅಂತ. ಸ್ಪೋರ್ಟಿ ಲುಕ್ ಹೊಂದಿರುವ ಇವಿ ಜೀನಿಯಾ ಎಲೆಕ್ಟ್ರಿಕ್ ಸ್ಕೂಟರ್ ಸುತ್ತಲೂ ಶಾರ್ಪ್ ಕಟ್ ಹಾಗೂ ಕ್ರೀಸ್ಗಳನ್ನು ಹೊಂದಿದೆ. ಈ ಎಲೆಕ್ಟ್ರಿಕ್ ಸ್ಕೂಟರ್ನ ಮುಂಭಾಗದಲ್ಲಿ ದೊಡ್ಡ ಲ್ಯಾಂಪ್ ಯೂನಿಟ್, ಎಲ್ಇಡಿ ಡಿಆರ್ಎಲ್ಗಳನ್ನು ಹೊಂದಿರುವ ಎಲ್ಇಡಿ ಲ್ಯಾಂಪ್ಗಳನ್ನು ನೀಡಲಾಗಿದೆ. ಸೈಡ್ನಲ್ಲಿ ಸೆಮಿಯಾ ಸ್ಟಿಕ್ಕರ್ಗಳನ್ನು ಅಂಟಿಸಲಾಗಿದೆ. ಈ ಎಲೆಕ್ಟ್ರಿಕ್ ಸ್ಕೂಟರ್ ರೈಡರ್ ಹಾಗೂ ಪ್ಲಿಯನ್ ರೈಡರ್ಗಳಿಗಾಗಿ ಆರಾಮದಾಯಕವಾದ ಸೀಟುಗಳನ್ನು ಹೊಂದಿದೆ. ಹಿಂಭಾಗದಲ್ಲಿ ದೊಡ್ಡ ಗಾತ್ರದ ಗ್ರಾಬ್ ರೈಲ್ ಅನ್ನು ನೀಡಲಾಗಿದೆ. ಈ ಸ್ಕೂಟರಿನ ಹಿಂಭಾಗದಲ್ಲಿ ಪ್ರಕಾಶಮಾನವಾದ ಎಲ್ಇಡಿ ಟೇಲ್ ಲೈಟ್ ಹಾಗೂ ಟರ್ನ್ ಇಂಡಿಕೇಟರ್ಗಳನ್ನು ನೀಡಲಾಗಿದೆ. ಈ ಸ್ಕೂಟರಿನಲ್ಲಿರುವ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್, ಬ್ಯಾಟರಿ ಚಾರ್ಜ್ ಪರ್ಸೆಂಟೇಜ್, ರೈಡಿಂಗ್ ಮೋಡ್, ಟ್ರಿಪ್ ಹಾಗೂ ಓಡೋ ಮೋಟಾರ್ ಬಗೆಗಿನ ಮಾಹಿತಿಯನ್ನು ನೀಡುತ್ತದೆ. ಮುಂಭಾಗದಲ್ಲಿರುವ ಏಪ್ರನ್ ಹಿಂದೆ ಯುಎಸ್ಬಿ ಚಾರ್ಜಿಂಗ್ ಪೋರ್ಟ್ ಅನ್ನು ನೀಡಲಾಗಿದೆ. ರೈಡಿಂಗ್ ಮೋಡ್ಗಳನ್ನು ಬಲ ಹ್ಯಾಂಡಲ್ನಲ್ಲಿರುವ ಸ್ವಿಚ್ಗಳ ಮೂಲಕ ಕಂಟ್ರೋಲ್ ಮಾಡಬಹುದು. ನಾವು ಈ ಕ್ಸೇನಿಯಾ ಸ್ಕೂಟರ್ ಅನ್ನು ಚಾಲನೆ ಮಾಡುವಾಗ ಈ ಮೂರು ಮೋಡ್ಗಳ ಪರ್ಫಾರ್ಮೆನ್ಸ್ ಹಾಗೂ ವ್ಯಾಪ್ತಿಯಲ್ಲಿ ಯಾವುದೇ ವ್ಯತ್ಯಾಸವು ಕಾಣಿಸಲಿಲ್ಲ. ಈ ಸ್ಕೂಟರ್ನಲ್ಲಿರುವ ಪಾರ್ಕ್ ಮೋಡ್ ಸುರಕ್ಷತಾ ಫೀಚರ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಈ ಮೋಡ್ ಸ್ಕೂಟರ್ ಆನ್ ಮಾಡಿದಾಗಲೆಲ್ಲ ಆನ್ ಆಗುತ್ತದೆ. ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ಸ್ಕೂಟರ್ ಸವಾರನು ಸವಾರಿಗೂ ಮುನ್ನ 2-3 ಸೆಕೆಂಡುಗಳ ಕಾಲ ಪಿ ಸ್ವಿಚ್ ಅನ್ನು ಹಿಡಿದಿಟ್ಟುಕೊಳ್ಳಬೇಕಾಗುತ್ತದೆ. ಈ ಎಲೆಕ್ಟ್ರಿಕ್ ಸ್ಕೂಟರಿನಲ್ಲಿ 250 ವ್ಯಾಟ್ನ ಅಪ್ ಮೌಂಟೆಡ್ ಎಲೆಕ್ಟ್ರಿಕ್ ಮೋಟಾರ್ ಅಳವಡಿಸಲಾಗಿದೆ. ಈ ಮೋಟರ್ಗೆ 60 ವೋಲ್ಟ್ನ ಲಿಥಿಯಂ ಅಯನ್ ಬ್ಯಾಟರಿ ಪ್ಯಾಕ್ ಅನ್ನು ಜೋಡಿಸಲಾಗಿದೆ. ಈ ಬ್ಯಾಟರಿಯು ಒಂದು ಬಾರಿಗೆ ಪೂರ್ತಿಯಾಗಿ ಚಾರ್ಜ್ ಆದ ನಂತರ ಸುಮಾರು 60-65 ಕಿಲೋಮೀಟರ್ಗಳವರೆಗೆ ಚಲಿಸುತ್ತದೆ. ಈ ಎಲೆಕ್ಟ್ರಿಕ್ ಸ್ಕೂಟರಿನ ಟಾಪ್ ಸ್ಪೀಡ್ ಪ್ರತಿ ಗಂಟೆಗೆ 25 ಕಿಲೋಮೀಟರ್ಗಳಾಗಿದೆ. ಕೇವಲ 80 ಕೆಜಿ ತೂಕವನ್ನು ಹೊಂದಿರುವ ಈ ಸ್ಕೂಟರ್ ಸಂಚಾರ ದಟ್ಟಣೆಯಲ್ಲಿ ಸುಲಭವಾಗಿ ಸಾಗುತ್ತದೆ. ಈ ಸ್ಕೂಟರಿನಲ್ಲಿರುವ 10 ಇಂಚಿನ ವೀಲ್ಗಳು ಒಣ ಹಾಗೂ ತೇವ ಪರಿಸ್ಥಿತಿಗಳಲ್ಲಿಯೂ ಒಳ್ಳೆಯ ಗ್ರಿಪ್ ಅನ್ನು ಹೊಂದಿವೆ. ಕ್ಸೇನಿಯಾ ಎಲೆಕ್ಟ್ರಿಕ್ ಸ್ಕೂಟರ್ ಸ್ವಲ್ಪ ಎತ್ತರದ ಫುಟ್ಬೋರ್ಡ್ ಹೊಂದಿರುವ ಕಾರಣಕ್ಕೆ ಎತ್ತರವಾಗಿರುವವರಿಗೆ ಸ್ವಲ್ಪ ಅನಾನುಕೂಲವಾಗುತ್ತದೆ. 6 ಅಡಿಗಿಂತ ಉದ್ದವಾಗಿರುವವರು ಹ್ಯಾಂಡಲ್ ಬಾರ್ಗಳನ್ನು ಬಳಸಲು ತುಸು ಕಷ್ಟಪಡಬೇಕಾಗುತ್ತದೆ. ಕ್ಸೇನಿಯಾದಲ್ಲಿನ ಸಸ್ಪೆನ್ಷನ್ ಸ್ವಲ್ಪ ಗಟ್ಟಿಯಾಗಿದ್ದು ಸಣ್ಣ ಅಂಪುಗಳಲ್ಲಿ ಸರಾಗವಾಗಿ ಸಾಗಿದರೂ ದೊಡ್ಡ ಗುಂಡಿಗಳಲ್ಲಿ ಸ್ವಲ್ಪ ಪ್ರಯಾಸ ಪಡಬೇಕಾಗುತ್ತದೆ. ಈ ಎಲೆಕ್ಟ್ರಿಕ್ ಸ್ಕೂಟರ್ನಲ್ಲಿ ಡ್ಯುಯಲ್ ಡಿಸ್ಕ್ ಸೆಟಪ್ ಬ್ರೇಕ್ಗಳನ್ನು ನೀಡಲಾಗಿದೆ. ಶಾರ್ಪ್ ಆಗಿರುವ ಮುಂಭಾಗ ಹಾಗೂ ಹಿಂಭಾಗದಲ್ಲಿರುವ ಡಿಸ್ಕ್ ಬ್ರೇಕ್ಗಳು ಈ ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನು ತಕ್ಷಣವೇ ನಿಲ್ಲಿಸಲು ಸಹಾಯ ಮಾಡುತ್ತದೆ. ಇದರಿಂದ ಇಳಿಜಾರು ರಸ್ತೆಗಳಲ್ಲಿಯೂ ಅನುಕೂಲವಾಗುತ್ತದೆ. ಈ ಎಲೆಕ್ಟ್ರಿಕ್ ಸ್ಕೂಟರ್ ಗರಿಷ್ಠ 140 ಕೆಜಿ ತೂಕವನ್ನು ಸಾಗಿಸಬಲ್ಲದು. ನಾವು ಈ ಸ್ಕೂಟರ್ನಲ್ಲಿ ಕಷ್ಟಪಡದೆ ಅಪ್ನಲ್ಲಿ ಹಾಗೂ ಡೌನ್ನಲ್ಲಿ ಸುಲಭವಾಗಿ ಸಾಗಿದೆವು. ಸೀಟಿನ ಕೆಳಗಿರುವ ಚಾರ್ಜಿಂಗ್ ಸಾಕೆಟ್ ಅನ್ನು ನೇರವಾಗಿ ಬಳಸಿ ಅಥವಾ ಬೂಟ್ನಲ್ಲಿ ಇರಿಸಲಾಗಿರುವ ಬ್ಯಾಟರಿ ಪ್ಯಾಕ್ ಅನ್ನು ತೆಗೆದುಹಾಕಿ ಪ್ರತ್ಯೇಕವಾಗಿ ಚಾರ್ಜ್ ಮಾಡುವ ಮೂಲಕ ಕ್ಸೇನಿಯವನ್ನು ಚಾರ್ಜ್ ಮಾಡಬಹುದು. ಬ್ಯಾಟರಿಯನ್ನು ಹೊರತೆಗೆದು ಚಾರ್ಜ್ ಮಾಡುವ ವಿಧಾನವು ಸುಲಭವಾಗಿ ಕಾಣಿಸಿದರೂ ಅಂಡರ್ಸೀಟ್ ಸ್ಟೋರೇಜ್ ಸ್ಪೇಸ್ಗೆ ಅಡ್ಡಿಪಡಿಸುತ್ತದೆ. ನಾವು ಮೇಲಿನ ಎರಡು ವಿಧಾನಗಳನ್ನು ಬಳಸಿ ಬ್ಯಾಟರಿಯನ್ನು 0-100% ವರೆಗೆ ಸಂಪೂರ್ಣವಾಗಿ ಚಾರ್ಜ್ ಮಾಡಲು 4 ಗಂಟೆಗಳು ಬೇಕಾದವು. ಇವೇ ಕ್ಸೇನಿಯಾ ಸ್ಕೂಟರ್ನಲ್ಲಿ ಸ್ಟ್ಯಾಂಡರ್ಡ್ ಪಿನ್ ನೀಡಲಾಗಿದ್ದು ಎಲ್ಲೆಡೆ ಇರುವ ಯಾವುದೇ ಸ್ಟ್ಯಾಂಡರ್ಡ್ ವಾಲ್ ಮೌಂಟ್ಗೆ ಪ್ಲಗ್ ಇನ್ ಮಾಡುವ ಮೂಲಕ ಚಾರ್ಜ್ ಮಾಡಬಹುದು. ಗಮನಿಸಬೇಕಾದ ಸಂಗತಿ ಎಂದರೆ ಇವೇ ಕ್ಸೇನಿಯಾ ಎಲೆಕ್ಟ್ರಿಕ್ ಸ್ಕೂಟರ್ ಕಡಿಮೆ ವೇಗವನ್ನು ಹೊಂದಿರುವ ಕಾರಣಕ್ಕೆ ಈ ಎಲೆಕ್ಟ್ರಿಕ್ ಸ್ಕೂಟರ್ಗೆ ಯಾವುದೇ ನಂಬರ್ ಪ್ಲೇಟ್ನ ಅಗತ್ಯವಿಲ್ಲ. ಈ ಕಾರಣಕ್ಕೆ ಈ ಸ್ಕೂಟರ್ ಅನ್ನು ಖರೀದಿಸುವವರು ರಿಜಿಸ್ಟ್ರೇಷನ್ ಮಾಡಿಸದೆ ನಗರದ ಸುತ್ತಮುತ್ತ ಸವಾರಿ ಮಾಡಬಹುದು. ಈ ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನು ಚಾಲನೆ ಮಾಡಲು ಡ್ರೈವಿಂಗ್ ಲೈಸೆನ್ಸ್ನ ಅಗತ್ಯವಿಲ್ಲ. ಈ ಎಲೆಕ್ಟ್ರಿಕ್ ಸ್ಕೂಟರ್ ಕಾಲೇಜು ವಿದ್ಯಾರ್ಥಿಗಳಿಗೆ ಸೂಕ್ತವಾದ ವಾಹನವಾಗಿದೆ. ಇವೇ ಕ್ಸೇನಿಯಾ ಎಲೆಕ್ಟ್ರಿಕ್ ಸ್ಕೂಟರ್ ಸೊಗಸಾದ ವಿನ್ಯಾಸವನ್ನು ಹೊಂದಿದ್ದು ಪರಿಸರ ಸ್ನೇಹಿಯಾಗಿದೆ. ಹಲವು ಫೀಚರ್ಗಳನ್ನು ಹೊಂದಿರುವ ಈ ಎಲೆಕ್ಟ್ರಿಕ್ ಸ್ಕೂಟರಿನ ಬೆಲೆ ಎಕ್ಸ್ಟ್ರೂಮ್ ದರದಂತೆ 72,000 ರೂಪಾಯಿಗಳಾಗಿದೆ. ಈ ಸ್ಕೂಟರ್ನಿಂದ ನಗರದ ಒಳಗೆ ಹಾಗೂ ನಗರದ ಸುತ್ತಮುತ್ತ ಆರಾಮದಾಯಕ ಸವಾರಿಯನ್ನು ಮಾಡಬಹುದು. ಇವಾಗ ನೀವು ನೋಡಿದ್ರಿ ಇವಿ ಜೀನಿಯಾ ಎಲೆಕ್ಟ್ರಿಕ್ ಸ್ಕೂಟರ್ನ ರಿವ್ಯೂ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.